Hi friends, welcome to the Damayanti's Veg Recipes. Super agi taste kodutakkanta hurli kaalina saarana maadi torisikodta idini. Hurli kaalanna anek reetiyagi balasi maartare. Bere bere dishes galanna hurli kaalininda maadabodu. Aadare ivattu naanu nimge eno padarthagalilla andaga ide ondu nittkondu ಒಂದು ಟೈಮ್ ಸಾರನ್ನು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆಗೆ ಈ ಸಾರನ್ನು ಕಲಸ್ಕೊಂಡು ತಿಂದರೆ ಅದ್ಭುತವಾಗಿರ್ತಕ್ಕಂತಹ ಟೇಸ್ಟ್ ಖಂಡಿತವಾಗಲೂ ಒಂದ್ಸತಿ ಟ್ರೈ ಮಾಡಿ ಈ ಸಾರನ್ನು ನೀವು ಮತ್ತೆ ಮತ್ತೆ ಮಾಡಬೇಕು ಅಂತ ಅನಿಸೇ ಅನಿಸುತ್ತೆ. ಹಾಗಾದರೆ ಫ್ರೆಂಡ್ಸ್, ಇದಕ್ಕೇನೇನು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ಹುರುಳಿಕಾಳು ಸಾರನ್ನು ಮಾಡ್ತಾ ಇದ್ದೀನಿ ಅಂತ ಒಂದ್ಸತಿ ನೋಡ್ಕೊಬರೋಣ ಬನ್ನಿ. ಮೊದಲು ನಾನಿಲ್ಲಿ ಒಂದು ಕಪ್ಪಷ್ಟು ಹುರುಳಿಕಾಳನ್ನು ಕ್ಲೀನಾಗಿ ಸೋಸ್ಕೊಂಡು ನಂತರ ಕುಕ್ಕರ್ನಲ್ಲಿ 7 ರಿಂದ 8 ವಿಶಲಷ್ಟು ಹಾಕಿ ಬೇಯಿಸ್ಕೊಂಡಿದ್ದೀನಿ. ಹಾಗೆ ಇದನ್ನು ಬೆಂದ ನಂತರ ಈ ರೀತಿಯಾಗಿ ಸೋಸ್ಕೊಂಡು ನೀರನ್ನು ಸಪರೇಟ್ ಮಾಡಿ ಎತ್ತಿ ಇಟ್ಕೋಬೇಕು. ಈ ನೀರಿನಿಂದಲೇ ನಾನು ಸಾರನ್ನು ಮಾಡ್ತಾ ಇರೋದು. ನಂತರ ಒಂದು ಕಪ್ಪಷ್ಟು ಚಿಕ್ಕ ಈರುಳ್ಳಿ, ಸಣ್ಣ ಈರುಳ್ಳಿ ಇಲ್ಲಾಂದರೆ ಒಂದು ದೊಡ್ಡ ಈರುಳ್ಳಿನ ಬಳಸ್ಕೊಳ್ಳಿ. ಒಂದು ಇಡೀ ಬೆಳ್ಳುಳ್ಳಿಯನ್ನು ಒಂದು ಕಪ್ಪಾಗೋಷ್ಟು ತಗೊಂಡಿದ್ದೀನಿ. ಹಸಿಮೆಣಸಿನಕಾಯಿ ನಿಮ್ಮ ರುಚಿಗೆ ಎಷ್ಟು ಬೇಕಷ್ಟು, ಟೊಮೆಟೊ 2 ದೊಡ್ಡದು, ಸಾಸಿವೆ 1 ಟೀಸ್ಪೂನಷ್ಟು, ಜೀರಿಗೆ ಕಾಳು 1/2 ಟೀಸ್ಪೂನಷ್ಟು, ಹಾಗೆ ಧನಿಯಾ ಕಾಳು 1/2 ಟೀಸ್ಪೂನಷ್ಟು, ಕರಿಬೇವಿನ ಎಲೆ ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಒಂದು ಸ್ವಲ್ಪ, ಅರಿಶಿನ ಪುಡಿ 1/2 ಟೀಸ್ಪೂನಷ್ಟು, ಹುಣಸೆ ಹಣ್ಣಿನ ರಸ ಒಂದು ಸ್ವಲ್ಪ, ಉಪ್ಪು ರುಚಿಗೆ ಎಷ್ಟು ಬೇಕು ಅಷ್ಟು, ಎಣ್ಣೆ 1 ಟೇಬಲ್ ಸ್ಪೂನಷ್ಟು. ಮೊದಲಿಗೆ ನಾನು ಒಂದು ಪಾತ್ರೆ ಇಟ್ಟು ಆ ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಕಾಯಕ್ಕೆ ಇಡ್ತಾ ಇದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಸಾಸಿವೆ ಹಾಕೊಳ್ಳಿ, ಜೀರಿಗೆ ಮತ್ತು ಧನಿಯಾ ಕಾಳು ಇವೆರಡನ್ನೂ ಹಾಕ್ಕೊಂಡು ಎಣ್ಣೆಯಲ್ಲಿ ಕಾಯಕ್ಕೆ ಹಾಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಟಿರುವ ಈರುಳ್ಳಿಯನ್ನು ಹಾಕೊಳ್ಳಿ. ಹಾಗೆ ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಹಸಿಮೆಣಸಿನಕಾಯಿ, ಕರಿಬೇವಿನ ಎಲೆ ಇವೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿಮೆಣಸಿನಕಾಯಿ ಜೊತೆಗೆ ಒಂದೆರಡು ಒಣಮೆಣಸಿನಕಾಯಿ ಹಾಕಿದ್ರೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಅದು ನಿಮ್ಗೆ ಆಪ್ಷನ್, ನಿಮ್ಮ ಖಾರ ನೋಡಿಕೊಂಡು ಬಳಸ್ಕೊಳ್ಳಿ. ಈರುಳ್ಳಿ, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಕಾಳು ಇವೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ರೀತಿಯಾಗಿ ಒಂದು ಸ್ವಲ್ಪ ಹೊತ್ತು ಫ್ರೈ ಆಗೋಕ್ಕೆ ಬಿಡಿ. ಇವಾಗ ನಾನು ಕಟ್ ಮಾಡಿಟ್ಟಿರುವ ಟೊಮೆಟೊನ ಹಾಕ್ಕೊಂಡಿದ್ದೀನಿ, ಅರಿಶಿನ ಪುಡಿ 1 ಟೀಸ್ಪೂನಷ್ಟಿದೆ, ಹರಳುಪ್ಪನ್ನು ನಾನಿಲ್ಲಿ ಬಳಸ್ಕೊಂಡಿದ್ದೀನಿ 1 ಹಿಡಿಯಷ್ಟು ಇದೆ ಇದು. ಇವನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ. ಟೊಮೆಟೊನು ಎಣ್ಣೆ ಜೊತೆಗೆ ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿವರೆಗೆ ಸ್ವಲ್ಪ ಚೆನ್ನಾಗಿ ಈ ಥರ ಕಲಸ್ಕೊಂಡು ಒಂದೆರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಇದರ ಬೇಯಕ್ಕೆ ಬಿಡಬೇಕು. ಇವಾಗ ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನೀವಿದ್ದ ಬೇಯಿಸ್ಕೋಬೇಕು. ಒಂದೆರಡು ಸತಿ ಈ ಥರ ಮುಚ್ಚಳ ತೆಗೆದು ಒಂದು ಸ್ಪೂನಲ್ಲಿ ಈ ಥರ ಕಲಸ್ಕೊಳ್ಳಿ. ಒಂದೆರಡು ಮೂರು ಸತಿ ಟೊಮೆಟೊನ ಬೇಯೋವರೆಗೆ ಇದನ್ನ ಕಲಸ್ಕೋಬೇಕು. ಇದೀಗ ಆಲ್ಮೋಸ್ಟ್ ಬೆಂದಿದೆ. ಬೇಯಿಸಿ ಇಟ್ಕೊಂಡಿರುವ ಹುರುಳಿ ಕಾಳನ್ನು ಹಾಕೋತಾ ಇದ್ದೀನಿ. ಒಂದ್ಸತಿ ಸ್ಪೂನಲ್ಲಿ ಈ ಥರ ಕಲಸ್ಕೊಳ್ಳಿ. ಇದೀಗ ಬೇಯಿಸಿ ಸೋಸಿ ಇಟ್ಟಿರುವ ನೀರಿದೆಲ್ವಾ, ಹುರುಳಿ ಕಾಳಿನ ರಸ ಇದು, ಅದನ್ನ ಹಾಗೆಯೇ ಹಾಕೋತಾ ಇದ್ದೀನಿ. ಒಂದೆರಡು ಕಪ್ಪಷ್ಟಿದೆ. ಫಸ್ಟ್ ಬೇಯಿಸಿರೋ ನೀರನ್ನೇ ಬಳಸ್ಕೊಂಡು ನಾನು ಸಾರಿಗೆ ಹಾಕೋತಾ ಇದ್ದೀನಿ. ಇವಾಗ ನೀವು ನೀರಿನ ಅಳತೆ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕೋಬೋದು. ಇಲ್ಲಿ ನನಗೊಂದು ಸ್ವಲ್ಪ ನೀರು ಕಡಿಮೆ ಆಗಿದೆ, ಹಾಗಾಗಿ ಒಂದು ಸ್ವಲ್ಪ ನೀರು 2 ಕಪ್ಪು ಪ್ಲಸ್ 1/2 ಕಪ್ಪಷ್ಟು 2 1/2 ಕಪ್ಪಷ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಪೂನಲ್ಲಿ ಈ ರೀತಿ ಕಲಸ್ಕೊಳ್ಳಿ.
ನೀರು ಕುದಿತಾ ಕುದಿತಾ ಹಿಂಗುತ್ತೆ ಆವಾಗ ಸ್ವಲ್ಪ ಗಟ್ಟಿ ಆಗುತ್ತೆ ಹಾಗಾಗಿ ನೀರನ್ನ ಒಂದು ಸ್ವಲ್ಪ ನೋಡ್ಕೊಂಡು ನೀವು ಬಳಸ್ಕೊಬೇಕು ಇನ್ ಬಿಟ್ವೀನ್ ಕುದಿಬೇಕಾದ್ರೆ ಗಟ್ಟಿ ಆದ್ರೆ ಸ್ವಲ್ಪ ಬಳಸ್ಕೊಬಹುದು ಈ ಟೈಮ್ ಅಲ್ಲಿ ಉಪ್ಪು ಏನಾದರೂ ಕಡಿಮೆ ಇದ್ರೆ ಹಾಕೊಂಡು ಮುಚ್ಚಳ ಮುಚ್ಚಿ ಕುದಿಯಕ್ಕೆ ಬಿಡಿ ಚೆನ್ನಾಗಿ ಕುದಿಬೇಕು ಈಗ ಒಂದು ಸ್ಪೂನ್ ಅಷ್ಟು ಹುಣಸೆ ಹಣ್ಣಿನ ರಸನ ಹಾಕೊಂಡು ಕಲಸ್ಕೊತಾ ಇದೀನಿ ಹುಣಸೆ ಹಣ್ಣಿನ ರಸ ಬಿದ್ದ ಮೇಲೇನೇ ಸಾರಿಗೆ ರುಚಿ ಹೆಚ್ಚು ಕೊಡುತ್ತೆ ಒಂದು ಸ್ವಲ್ಪ ಹೊತ್ತು ಕುದಿಬೇಕು ಹುಣಸೆ ಹಣ್ಣಿನ ರಸ ಹಾಕೊಂಡ ಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡಿ ಕುದಿತಾ ಕುದಿತಾ ಸಾರಿನ ಥಿಕ್ನೆಸ್ ಗೊತ್ತಾಗುತ್ತೆ ಆ ಟೈಮ್ ವರೆಗೆ ನೀವು ಇದನ್ನ ಕುದಿಯಕ್ಕೆ ಬಿಡಬೇಕು ನೋಡಿ ಈ ರೀತಿಯಾಗಿ ಬರಬೇಕು ಆಲ್ಮೋಸ್ಟ್ ಬೆಂದು ಚೆನ್ನಾಗಿ ಎಲ್ಲಾನೂ ಮಿಕ್ಸ್ ಆಗಿದೆ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೇಯಬೇಕು ಆಲ್ಮೋಸ್ಟ್ ರೆಡಿ ಆಗಿದೆ ಈಗ ನಾನು ಸ್ಟೌ ನ ಆಫ್ ಮಾಡ್ಕೊಬಿಟ್ಟು ಸ್ಟ್ರೈನ್ ಮಾಡ್ಕೊತೀನಿ ಸ್ಟ್ರೈನರ್ ಸಹಾಯದಿಂದ ನಿಮ್ಮತ್ರ ಏನಿದೆ ಅದನ್ನ ಸೋಸ್ಕೊಬಹುದು ಈ ತರ ಸೋಸ್ಕೊಂಡು ಸೆಪರೇಟ್ ಮಾಡ್ಕೊಬೇಕು ನೀರನ್ನ ಪ್ಲಸ್ ಬೆಂದಿರೋ ಹುರುಳಿ ಕಾಳನ್ನ ಸೆಪರೇಟ್ ಮಾಡ್ಕೊಂಡು ಈಗ ಅದೇ ಪಾತ್ರಕ್ಕೆ ನಾನು ಬೇಯಿಸಿ ಇಟ್ಕೊಂಡಿರುವ ಹುರುಳಿ ಕಾಳನ್ನ ಹಾಕೋತಾ ಇದೀನಿ ನೀರನ್ನು ಇದನ್ನು ಎರಡು ಬಸ್ಬಿಟ್ಟು ಸೆಪರೇಟ್ ಮಾಡ್ಕೊಳ್ಳಿ ನೋಡಿ ಈ ರೀತಿಯಾಗಿ ರೆಡಿ ಮಾಡಿ ಇಟ್ಕೊಳ್ಳಿ ಈಗ ನಾನು ಈ ಹುರುಳಿ ಕಾಳನ್ನ ಮಸಿಬೇಕು ಮತ್ತಕೊಳ್ಳಿದಲ್ವಾ ಉಡಂದಿದ್ರು ಆಗುತ್ತೆ ಇಲ್ಲ ಅಂದ್ರೆ ಸ್ಟೀಲ್ ಇಂದ ಇರತಕ್ಕಂತ ಮತ್ತಕೊಳ್ಳಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಬೇಕು ಇದನ್ನ ನೋಡಿ ಈ ರೀತಿಯಾಗಿ ನಾನು ಮಾಡ್ತಾ ಇದೀನಲ್ವಾ ಈ ರೀತಿಯಾಗಿ ಚೆನ್ನಾಗಿ ಮ್ಯಾಶ್ ಮಾಡಿ ಈ ರೀತಿ ಪ್ರೆಸ್ ಮಾಡಿದಾಗ ಬೆಳ್ಳುಳ್ಳಿ ಇವೆಲ್ಲ ಚೆನ್ನಾಗಿ ಮ್ಯಾಶ್ ಆಗುತ್ತೆ ಹಾಗಾಗಿ ಈ ಮೆಥಡ್ ಅಲ್ಲಿ ನಾನು ಬಳಸ್ಕೊತೀನಿ ಕೆಳಗಡೆ ಒಂದು ಬಟ್ಟೆನ ಇಟ್ಟುಕೊಂಡು ನೀವು ಮಾಡಬೇಕು ಇಲ್ಲಂದ್ರೆ ಪಾತ್ರೆ ಸುತ್ತಕೊಳ್ಳುತ್ತೆ ಈ ರೀತಿಯಾಗಿ ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡು ಗಟ್ಟಿ ಆಯ್ತು ಅಂದ್ರೆ ಅದೇ ರಸನ ಸ್ವಲ್ಪ ಸ್ವಲ್ಪ ಜಾಸ್ತಿ ರಸ ಹಾಕೊಂಡ್ರೆ ಮ್ಯಾಶ್ ಮಾಡಕ ಕಷ್ಟ ಆಗುತ್ತೆ ಸ್ವಲ್ಪ ಸ್ವಲ್ಪ ಹಾಕೊಂಡು ಇದನ್ನ ಮ್ಯಾಶ್ ಮಾಡ್ಕೊಳ್ಳಿ ನಾನು ಮಾಡ್ತಾ ಇದೀನಲ್ಲ ಇದೇ ರೀತಿಯಾಗಿ ನೀವು ಟ್ರೈ ಮಾಡಿ ಹಾಗಾದ್ರೆ ಫ್ರೆಂಡ್ಸ್ ನೋಡ್ಕೊಂಡ್ರಲ್ಲ ಹುರುಳಿ ಕಾಳನ್ನ ಬಳಸಿ ಎಷ್ಟು ಚೆನ್ನಾಗಿದೆ ಸಾರು ಸ್ಪೂನ್ ಅಲ್ಲಿ ಎತ್ತಿದ್ರೆ ಈ ಥಿಕ್ನೆಸ್ ಅಲ್ಲಿ ಬರಬೇಕು ಅಷ್ಟು ತುಂಬಾ ಚೆನ್ನಾಗಿರುತ್ತೆ ಈಗ ಗಟ್ಟಿ ಆಯ್ತು ಅಂದ್ರೆ ನೀವು ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕೊಂಡು ತೆಳು ಮಾಡ್ಕೊಳ್ಳಿ ಅದೇ ರಸ ಎತ್ತಿಟ್ಟಿರೋ ರಸ ಇದೆಲ್ವಾ ಆ ರಸನ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸಾರನ್ನ ತೆಳು ಮಾಡ್ಕೋಬಹುದು ತುಂಬಾ ಗಟ್ಟಿ ಆಯ್ತು ಅಂದ್ರೆ ಕೆಲವೇ ಇಂಗ್ರೆಡಿಯೆಂಟ್ಸ್ ಈರುಳ್ಳಿ ಬೆಳ್ಳುಳ್ಳಿ ಹಸಿಮೆಣಸಿನಕಾಯಿ ಇಷ್ಟು ಇದ್ರೆ ಸಾಕು ಒಂದು ಸಾರು ಮನೆಯಲ್ಲಿ ಏನು ಪದಾರ್ಥಗಳಿಲ್ಲ ಅಂದಾಗ ಇದೇ ಒಂದನ್ನು ಇಟ್ಕೊಂಡು ಒಂದು ಟೈಮ್ ಸಾರನ್ನ ಮಾಡ್ಕೊಂಡು ತಿಂದ್ರೆ ರುಚಿನೂ ಚೆನ್ನಾಗಿರುತ್ತೆ ಆರೋಗ್ಯನೂ ಅಷ್ಟೇ ಚೆನ್ನಾಗಿರುತ್ತೆ ಹುರುಳಿ ಕಾಳಂತೂ ತುಂಬಾನೇ ಮಹತ್ವವಾಗಿರತಕ್ಕಂತಹ ಧಾನ್ಯ ಹಾಗಾಗಿ ಈ ಹುರುಳಿ ಕಾಳನ್ನ ಬಳಸಿ ನೀವು ಕೂಡ ಮನೆಯಲ್ಲಿ ಅದ್ಭುತವಾಗಿರೋ ಸಾರನ್ನ ಖಂಡಿತವಾಗ್ಲೂ ಮಾಡಿ ಟ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ 100% ತುಂಬಾ ರುಚಿಯಾಗಿರುತ್ತೆ ಓಕೆ ಫ್ರೆಂಡ್ಸ್ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಈ ಹುರುಳಿ ಕಾಳನ್ನ ಬಳಸಿ ಸಾರನ್ನ ಮಾಡಿದೀನಿ ಅಂತ ನೀವು ಕೂಡ ಟ್ರೈ ಮಾಡಿ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ ಹಾಗೇನೇ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತಷ್ಟು ಈ ರೀತಿಯಾದ ಟೇಸ್ಟಿ ರೆಸಿಪೀಸ್ ಗೆ ದಮಯಂತಿಸ್ ವೆಜ್ ರೆಸಿಪೀಸ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು